ಗೂಡಿನಂತಿದ್ದ ನನ್ನ ಸಂಸಾರವನ್ನು ಲೇ ಜಯ ರಾಜ. ಆಸ್ತಿ ಆಸೆಗಾಗಿ ನನ್ನ ತಂದೆ ತಾಯಿಯರನ್ನು ಕೊಲೆ ಮಾಡಿ ನನ್ನನ್ನು ಪರದೇಶಿಯನ್ನಾಗಿ ಮಾಡಿ ಕಾನೂನಿಗೆ ಕಣ್ಣಿಗೆ ಮಣ್ಣೆರಚಿ ಯಾರಿಗೂ ಗೊತ್ತಿಲ್ಲದ ತರ ಹಾಯಾಗಿದ್ದೇನೆಂದು ತಿಳಿದುಕೊಂಡಿರುವೆಯಾ? ನೋಡ್ತಾ ಇರು, ಹೊತ್ತಿಲ್ಲದ ಹೊತ್ತಿನಲ್ಲಿ ಮದವೇರಿದ ಮದ್ದಾನೆಯಂತೆ ನಿನ್ನ ಕಪಟ ತುಂಬಿದ ಕರ್ಮದ ಅರಮನೆಗೆ ನುಗ್ಗಿ ನೀ ಮಾಡಿದ ಕರ್ಮದ ಕೆಲಸಕ್ಕೆ ಧರ್ಮದ ಶಿಕ್ಷೆ ಕೊಡಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಲೇ ಜಯ ರಾಜ. ಬೀಸುವ ಬಿರುಗಾಳಿ ನಾನು, ಈ ಬಿರುಗಾಳಿಗೆ ಸಿಕ್ಕ ನಿನ್ನ ಜೀವನ ನರ ನರ ನರಕ ಯಾತನೆ ಅನುಭವಿಸಬೇಕು. ಹಾಗೆ ಮಾಡದೆ ಹೋದರೆ ನಾನು ಸೇಡಿಗಾಗಿ ಗುರಿಟ್ಟ ಗುರಿ ಕಾರಣೇ ಅಲ್ಲ. ರೀ, ನಿಮ್ಮ ಕಣ್ಣಿಗೇನು ಕಾಣ್ತಾವಿಲ್ರಿ? ಹೋಗೊಬ್ಬರ ಹೆಣ್ಮಕ್ಳಿಗೆ ಹಂಗತ್ತರ ಆಯ್ತಿರಲ್ಲ, ಹಂಗತ್ತರ ಆದ್ರೆ ನಿಮ್ಮ ಸಮಾಧಾನ ಮಾಡ್ಕೊಂಡ್ಬಿಡ್ತಾರೇನು? ತೂ ಹೊಲಸ್ ಗಣಸರ. ಲೇ ಸ್ವಕ್ಕಿನ ಹೆಣ್ಣೆ, ಮೈ ಮೇಲೆ ಕವರಿಲ್ಲದೆ ಬರುವ ನಿನ್ನಂತವಳನ್ನು ಮುಟ್ಟಿ ಹೇಸಿ ಮಾಡಿಕೊಳ್ಳುವ ಹೇಸಿ ಗಂಡಸಲ್ಲ ಈ ಕರ್ಣ. ಮತ್ತೆ ಈ ರೀತಿ ಮಾತಾಡಕತ್ತಿರಲ್ಲ, ಸೈರ್ ಸರದ್ ಬರ್ಬೇಕನ್ನೋದು ಗೊತ್ತಾಗಲ್ಲ ನಿಮ್ಗ? ಹೌದಾ? ಮೈ ಮೇಲೆ ಕವರಿಲ್ಲದೆ ಬರುವಂತ ನಿಮ್ಮಂತ ಹೆಣ್ಣುಗಳನ್ನು ನೋಡಿ ಸರಿದು ನಿಲ್ಲಲು ನೀನು ಊರಿಗೆ ಬಿಟ್ಟ ಬಸವಿ ಹಸು ಏನೇ? ರೀ, ಬಾಯಾಗ ನಾಲ್ಗೆ ಹಗರೈತೆ ಅಂತ ಹೆಂಗಾರ ಮಾತಾಡಿದ್ರಂದ್ರ ನಿಮ್ಮ ನಾಲ್ಗೆ ಕೈ ಹಾಕೊಡ್ತೀನಿ. ಮತ್ತೆ ಬಾಳ ಜೋಕೆ ಆಗಿರ್ರಿ. ಜೋಕೆ ಜೋಕೆ ಎಂಬ ಪದಗಳನ್ನಾಡಿ ಜಾರಿ ಹೋಗುವ ಜಾರಣಿಯರಿಂದ ನಾಲಿಗೆ ಕಿತ್ತಿಸಿಕೊಳ್ಳಲು ನಾ ಏನು ಹಾಲು ಕುಡಿಯುವ ಸುಗೂಸು ಅಲ್ಲ. ಹಾಲವನ್ನು ಸೃಷ್ಟಿಸಿ ನಿಮ್ಮಂತ ಸಕ್ಕಿನ ಹೆಣ್ಣುಗಳ ಹಲ್ಲನ್ನು ಮುರಿಯುವ ಅಮ್ಮೀರ ನಾನು. ಇವರನ್ನ ತಳೆದುಕೊಂಡಿದ್ದು ನನ್ನದೇ ತಪ್ಪು, ನನ್ನ ಜೀವಕ್ಕೆ ಬಹಳ ಅಪಾಯವಿದೆ. ರೀ, ನನ್ನನ್ನು ಬಿಟ್ಬಿಡ್ರಿ, ನಾ ಹೋಗ್ಬಿಡ್ತೀನಿ. ಇಷ್ಟೊತ್ತಿನ ತನಕ ನನ್ನ ಸಮಯ ವ್ಯರ್ಥ ಮಾಡಿದೆ ತಪ್ಪಿಗಾಗಿ ನಿನಗೆ ಈಗಲೇ ಅಂತ್ಯ ಹಾಡುವೆ. ನನ್ನೇನು ಮಾಡಬೇಡಿ, ನಿಮಗೆ ಹಾಡನ್ನು ಹಾಡುತ್ತೇನೆ. ಇಲ್ಲಿಯವರೆಗೆ ನನ್ನ ಸಮಯ ವ್ಯರ್ಥ ಮಾಡಿದೆ ತಪ್ಪಿಗಾಗಿ ನಿನ್ನ
ಕ್ಷಣ ಪ್ರೀತಿಯಲ್ಲಿ ಒಂದು ಕ್ಷಣ ಕೂಡ ಪ್ರೀತಿಸಿ ಬಹಳ ಮರೆಯೋದು ನಾನಿಲ್ಲಿ.